श्रीहरे नमः। श्रीमद्विभ्रांपुराधीश कृष्णार्य गुरुअंतर्गत मंत्रालय प्रभु श्रीराघवेंद्र तीर्थ गुरुअंतर्गत समस्त गुरुअंतर्गत समस्त तत्वाभिमान देवतांतर्गत श्री पार्वती रमण महरुद्र देवांतर्गत श्री भारतीश मुख्य प्राणांतर्गत श्री रुक्मिणी सत्यभामा समेत ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾನು ಹಾಡ್ತಾ ಇರೋ ಹಾಡು ಸಭಾಪರ್ವ ಅಂತ ಹೇಳಿ ಶ್ರೀ ಪಾಂಡ್ರಂಗಿ ಇಂದ್ರೇಶ ಬೆಟ್ಟದ ಆಚಾರ ಅಂತ ಹೇಳಿ ಪಾಂಡ್ರಂಗಿ ಅವರು ಇಂದ್ರೇಶ್ ಅಂತ ಹೇಳಿ ಅಂಕಿತ ಅವರು ಸಭಾಪರ್ವ ಅಂತ ಹೇಳಿ ದ್ರೌಪದಿ ಮಾನ ರಕ್ಷಣೆದು ಹಾಡು ಇಷ್ಟು ಚಂದ ಮಾಡ್ಯಾರ. ಅದು ಭಾರಿ ಚಂದದ. ಅದನ್ನ ಈ ಹಾಡು ನಮ್ಮಮ್ಮ ಯಾವಾಗಲೂ ಮುಂಜಾನೆ ಹಾಡ್ತಿದ್ರು. ನಮ್ಮಮ್ಮನು ಬೆಳಗ್ಗೆ ಹಾಡು ಎಲ್ಲ ಜಗ್ಗೆ ಇರ್ತಿದ್ವು. ಉದಯರಾಗಗಳು, ಸ್ತೋತ್ರಗಳು, ಮಂತ್ರಗಳು ಇವೆಲ್ಲ ಜಗ್ಗೆ. ಅವಾಗೆಲ್ಲ ನಾವು ಪೂರ್ಣ ಸಣ್ಣವರು ತಿಳುವಳಿಕೆ ಇದ್ದಿದ್ದಿಲ್ಲ, ಅಲ್ಲೇ ಕೇಳೋದಲ್ಲೇ ಮಲ್ಕೊಂಡಲ್ಲೇ ಕೇಳಿರ್ತಿದ್ವಿ. ಆಮೇಲೆ ಇಲ್ಲಿ ನಾನು ಮದುವೆ ಮಾಡಿಕೊಟ್ಟು ಬಂದ ಮೇಲೆ ಇಲ್ಲಿ ಯಾವಾಗ ಬಂದಾಗ ನಾನು ಕೆಲವೊಂದು ಅವ್ರ ಕಡೆ ಎಲ್ಲ ಕಲ್ಕೊಂಡೆ. ನಮ್ಮಮ್ಮನ ಕಡೆಯಿಂದ ಬರ್ಸ್ಕೊಂಡು ಮಾಡಿ ಎಲ್ಲ ಬರ್ಕೊಂಡೆಲ್ಲ ಕಲ್ಕೊಂಡೆ. ಕೆಲವೊಂದು ಅವರಷ್ಟು ನಮಗೆ ಸಾಧ್ಯ ಇಲ್ಲ. ಅವರು ಮುಂಜಾನೆ ಬೆಳಗ್ಗೆ 3 ಗಂಟೆಗೆ ಎದ್ದಾಗಿಂದ ರಾತ್ರಿ 12 ತನಕ ಅವ್ರಿಗೆ ಕೆಲಸ ಎಲ್ಲ ಇರ್ತಿತ್ತು. ಮನ್ಯಾಗ ಎಲ್ಲ ಮಾಡಿಕೊಂಡು ಮನೆಯೊಳಗೆ ಅವಾಗಿನ ಹಳೆ ಕಾಲದ್ದು ಎಲ್ಲ ಕೆಲಸ ಮಾಡಿಕೊಂಡು ಮಾಡಿ ಅದ್ರಾಗ ಕೆಲಸದ ಜೋಡಿ ಅವರೆಲ್ಲ ಹಾಡ್ತಿದ್ರು. ಎಷ್ಟಾದ್ರೂ ರಾತ್ರಿ 12 ತನಕ ಆದರೂ ಮುಗಿತಿದ್ದಿಲ್ಲ. ಆ ಯೋಗ್ತ ನಮಗಿಲ್ಲ. ಆದರೂ ಏನೋ ನಮ್ಮ ಅಮ್ಮ ಅಪ್ಪನ ಪುಣ್ಯದಿಂದ ಕೆಲವೊಂಚೂರು ನಮಗೂ ಒಂಚೂರು ಭಗವಂತ ಕೊಟ್ಟಾನ ಅವ್ರ ಆಶೀರ್ವಾದದಿಂದ. ಈಗ ನಮ್ಮಮ್ಮ ಅವ್ರು ಹಾಡೋದನ್ನ ಇದು ಸಭಾಪರ್ವ ಅಂಥೇಳಿ ಭಾರಿ ಚಂದ ಮಾಡ್ಯಾರ ಇಂದ್ರೇಶರು. ಅದು ಕೇಳಿದ್ರೆ ಮನಸ್ಸಿಗಿಷ್ಟು ಹೊಟ್ಟಾಗಿ ಕೆರಳಕ್ಕಿತ್ತು ಬರಂಗ ಅಷ್ಟು ಚಂದ ಮಾಡ್ಯಾರ. ಭಾರಿ ಚಂದ ಮಾಡ್ಯಾರ. ವರ್ಣನೂ ಹಂಗ ಅದು ಎಲ್ಲ. ಅದು ಆಮೇಲೆ ಮಹಾಭಾರತ, ಭಾಗವತ, ರಾಮಾಯಣ ಎಲ್ಲ ನಮ್ಮಮ್ಮಾಗ ಅಷ್ಟೂ ಬರ್ತಿದ್ವು. ಅಷ್ಟು ಹಾಡು ಎಲ್ಲ ಅಲ್ಲಿ ಆ ಸಮಯ ಸಂದರ್ಭ ತಕ್ಕೆಲ್ಲ ಹಾಡು ಹಾಡ್ತಿದ್ರು ಅವರು. ಆಮೇಲೆ ಭೈಷೋತ್ತರ ಪುರಾಣ, ಈ ಗಜೇಂದ್ರ ಮೋಕ್ಷ 3 ಹಾಡ್ತಿದ್ರು. ಗಜೇಂದ್ರ ಮೋಕ್ಷ 2 3 ಇದು ದ್ರೌಪದಿ ಮಾನ ರಕ್ಷಣೆದು 3 ಹಾಡ್ತಿದ್ರು. ಒಂದು ಇಂದ್ರೇಶ್ವರ್ ಮಾಡಿದ್ದು, ಪುರಂದಾಸರು ಮಾಡಿದ್ದು, ಆಮೇಲೆ ಇವರು ಯಾರಂದ್ರೆ ಒಟ್ಟ ಗಜೇಂದ್ರ ಮೋಕ್ಷನ 3 ಇರ್ತಿತ್ತು. ದ್ರೌಪದಿ ಮಾನ ರಕ್ಷಣೆದು 3 ಇರ್ತಿತ್ತು. ಒಂದು ಗಜೇಂದ್ರ ಮೋಕ್ಷ ಅಂತಂದ್ರೆ ಒಂದು ವಿಜಯದಾಸರು ಮಾಡಿದ್ದು, ಆಮೇಲೆ ಪುರಂದಾಸರು ಮಾಡಿದ್ದು, ಆಮೇಲೆ ಇವರು ಕನಕದಾಸರು ಮಾಡಿದ್ದು. ಹಿಂಗ 3 ಗಜೇಂದ್ರ ಮೋಕ್ಷ ಹಾಡ್ತಿದ್ಲು. ಆಮೇಲೆ ಇದು ರಂಗನೊಲಿದಾದ್ರೂ ಇದು ಪುರಂದಾಸರು ಮಾಡಿದ್ದೊಂದು, ಇಂದ್ರೇಶ್ವರ ಮಾಡಿದ್ದೊಂದು, ಆಮೇಲೆ ಇದು ನಾರಾಯಣಾಯ ನಮಃ ವಾಸುಕೀಶಯನ ವಾಸಾಧ್ಯಕ ಚರಿತಂಬುದು ಅಂತೇಳಿ ದ್ರೌಪದಿ ವಾಸುದೇವಾಯ ನಮ ವಾಸುಕೀಶಯನ ಅಂಥೇಳಿ ಅದನ್ನು ಹಾಡ್ತಿದ್ರು. ಇವೆಷ್ಟರ ಅವ್ರು ಹಾಡ್ತಿದ್ರು ಅಂದ್ರೆ ನಮ್ಗೆ ಕೇಳಿದ್ದು. ಈಗೆಲ್ಲ ಅವು ಪುಸ್ತಕದಾಗ ಬಂದಾವ. ಅವಾಗ ಅವ್ರು ಬಾಯ್ಪಟ್ಟ ಹೆಂಗೆ ಹಾಡ್ತಿದ್ರು. ಅವಾಗ ಈಗೆಲ್ಲ ಪುಸ್ತಕವೇ ಇರ್ತಿದ್ದಿಲ್ಲ. ಅವಾಗ ನೋಡಿದ್ರೆ ಹೆಂಗೆ ಕಲ್ತಿದ್ರು ಏನು. ಭಾರಿ ಚಂದ ಅಷ್ಟೆಲ್ಲ ಹಾಡೋದು. ಕೆಲವೊಂದ್ರದಾಗ ನಾನು ಒಂದೆರಡು ಅವ್ರ ಧ್ವನಿಯಿಂದ ಕೇಳಿ ತಿಳ್ಕೊಂಡು ಸಣ್ಣವರಿದ್ದಾಗ ಕೇಳಿ ತಿಳ್ಕೊಂಡದ್ದು. ಅದ ಧ್ವನಿಯಿಂದ ನಾನು ಕೆಲವೊಂದು ಹಾಡೀನಿ. ಭೈಷೋತ್ತರ ಪುರಾಣ ಅಂತೂ ಹಾಡಿ ಕಳ್ಸಿನಲ್ಲ, ಇಷ್ಟು ಚಂದ ಮಾಡ್ಯಾರದು. ಭಾರಿ ಚಂದ, ಭಾಳ ಚಂದ ಅಂತಿದ್ಲು ನಮ್ಮಮ್ಮ. ಹೀಗಾಗಿ ಇದು ಸಭಾಪರ್ವದ್ದಾದ್ರೂ ಭಾಳ ಚಂದದ. ಅದನ್ನು ಹಾಡು ಕೇಳಿಸ್ತೀನಿ. ಆಮೇಲೆ ಪುರಂದಾಸರು ಮಾಡಿದ್ದು ರಂಗನೊಲಿದ ನಮ್ಮ ಕೃಷ್ಣನೊಲಿದ ಅಂತ ಅದನ್ನು ಭಾಳ ಚಂದದ. 2 ಜೋಡಿ ಆಗಿನೇ ಹಾಡು ಕಳಿಸ್ತೀನಿ. ಆಮೇಲೆ ಮತ್ತು ನಮ್ಮಮ್ಮ ಹಾಡಿದ್ದನ್ನ ಕೆಲವೊಂದು ಧ್ವನಿ, ನಮ್ಮಮ್ಮ ಹಾಡೋ ಧ್ವನಿನ ಕೆಲವೊಂದು ಧ್ವನಿ ಹಾಕಿ ನಾನು ಗಜೇಂದ್ರ ಮೋಕ್ಷ ಮತ್ತು ದ್ರೌಪದಿ ಇದನ್ನು 2 ಹಾಡು ಕಳಿಸ್ತೀನಿ. ಇದಾದ್ಮೇಲೆ ಎಲ್ಲ ನೀವು ಎಲ್ಲರೂ ಒಬ್ರಿಗೊಬ್ರು ಕೇಳೋಣ. ನಮ್ಗೆ ಅಷ್ಟು ಬಾಯ್ಪಟ್ಟದೆಲ್ಲ ಬರೋಂಗಿಲ್ಲ. ಪುಸ್ತಕ ನೋಡಿ ಹಾಡ್ತೀನಿ. ಅದು ಎಲ್ಲ ಈ ಪುಸ್ತಕದಾಗ ಬಂದಾವ. ಅಷ್ಟೆಲ್ಲ ನಾ ಪುಸ್ತಕದಾಗ ಅವಾಗ ಬರ್ಕೊಂಡಿಲ್ಲ. ಬರ್ಕೊಂಡದ್ದು ಅಂದ್ರೆ ಈ ಸಭಾಪರ್ವ ಭಾಳ ಚಂದದ. ಆಮೇಲೆ ದ್ವಾರಕಾಪುರಕ್ಕೆ ಸುಧಾಮ ಬಂದಂತಹ ಅದು ಒಂದು. ಆಮೇಲೆ ಅದು ಭಾಳ ಚಂದ. ದ್ವಾರಕಾಪುರಕ್ಕೆ ಮಟ್ಸ ಅಗ್ದಿ ಸಣ್ಣದಿದ್ರು ಸುದಕ್ಕ ಭಾಳ ಚಂದದ. ಅದನ್ನು ಹಾಡ್ಕೊ ಇದು ಆಯ್ತು. ಗುರುವಾರದು ಸುಧಾಮಂದು ಹಾಡಬೇಕು. ಅದನ್ನು ಹಾಡಿ ಕಳಿಸ್ತೇನೆ.
ದೊಡ್ಡದೂ ಅದ ಪುರಂದಾಸರು ಮಾಡಿದ್ದು, ಮತ್ತು ಇದು ಸಣ್ಣದೂ ಅದ, ಎರಡು ಹಾಡು ಕಳ್ಸೋಣ. ಶ್ರೀಹರಿ ಶ್ರೀಹರೇ ನಮಃ. ಶ್ರೀ ದ್ರೌಪದಿ ದೇವರ ಮಾನರಕ್ಷಣೆ ಹಾಡು, ಇಂದ್ರೇಶ್ವರ ಮಾಡಿದ್ದು, ಸಭಾಪರ್ವ. ಹಸ್ತಿನೀಪುರದರ ಸುದುಷ್ಟರ ಒಡಗೂಡಿ ಲೆತ್ತನಾಡುತ್ತ ಸೋತ ಮಿಮಿತ್ರಿ ದ್ರೌಪದಿಯ, ರಾಜಧರ್ಮ ಪುತ್ರ ರಾಜರಾಣಿಯ ಸೋತ ದುರುಳ ದುಶ್ಯಾಸನನು ದ್ರೌಪದಿಯ ಎಳತರಲು, ಕೇಶಕರದಲ್ಲಿ ಸುತ್ತಿ ಕ್ಲೇಶವನು ಬಡಿಸುತ್ತಲೇ ಕೌರವರ ಕಾಂತಿ ಕಮಲಾಕ್ಷಿ ನಡಿಯನುತ, ಹೆಜ್ಜೆ ಹೆಜ್ಜೆ ನಿಕ್ಕುತ ಗೆಜ್ಜೆ ಕಾಲಿಡುವುತ ಎನ್ನ ಲಜ್ಜೆವಿರಲಯ್ಯ ಶ್ರೀ ಲಕ್ಷ್ಮೀಪತಿಯೇ, ಹಿಂದೆ ಹೆಜ್ಜೆ ನಿಕ್ಕುತ ಕುಂಭಿಣಿ ನೋಡುತ್ತ ಸಿಂಧು ಶಯನನೆ ಬಾಯನುತ ಕೂಗುತ್ತಲೀ, ಅಂಬರದೊಳಗಿದ್ದ ಇಂದ್ರಚಂದ್ರಾದಿಗಳು ಸುಂದರಿ ದ್ರೌಪದಿಯ ಕಂಡು ಮರಗುವರು, ದ್ರೋಣ ಭೀಷ್ಮಾದಿಗಳು ದುರುಳ ಸಭ ಕೆಳತರಲು ಥರವಲ್ಲ ಈ ಮಾತು ತರುಳ ಎಂದೆನಲು, ಅವರ ಮಾತನು ಕೇಳಿ ದುರುಳತ ಕೋಪದಲ್ಲಿ ಇರಹೋಗೋ ನಿನ್ನರ ಮನೆಗೆ ಹೋಗೆಂದ, ಶಿಷ್ಯರ ವಾಕ್ಯವ ಕೇಳಿ ಗುರುಗಳು ಕೋಪದಲ್ಲಿ ಗೋಪಾಲ ಕೃಷ್ಣ ಕೃಷ್ಣ ಕಾಯನುತ, ದುಷ್ಟ ಅಸುರರನೆಲ್ಲ ಮೆಟ್ಟಿ ತಂಗಿಯ ಕೃಷ್ಣ ಸರ್ವಾಪಕ್ಷ ಸಮನಲ್ಲವೆಂದೆನಲು, ಬ್ರಹ್ಮದೇವರ ತಂದೆ ತಂಗಿ ದ್ರೌಪದಿ ದೇವಿ ಸಿಂಗ ಗಜೇಂದ್ರಗೆ ಸಮನಲ್ಲವೆಂದೆನಲು, ಕಮಲಾಕ್ಷಿ ದ್ರೌಪದಿ ಕಡೆಗಣ್ಣ ನೋಡಿ ಕಿರೀಟ ಭೀಮನ ಮುಖವು ಕೋಪದಲ್ಲಿ ನೋಡಿ, ಗಂಡರ ಇವರು ಇರಲು ಹೆಂಡರಭಿಮಾನಿಲ್ಲ ದುಂಡು ಧರಿಸಿರಿ ನೀವು ಕರದೊಳೆಂದೆನಲು, ಪಂಚಪತಿಗಳು ನೀವು ಎಂತು ಬಂದಿರಿ ಎನಗೆ ಕಂಕಣವ ಧರಿಸಿರಿ ಕರದೊಳೆಂದೆನಲು, ಪುಂಡರಾಯರೆ ನಿಮಗೆ ಕಿರೀಟ ಕುಂಡಲ ವ್ಯಾಕ ದಂಡೆ ಧರಿಸಿರಿ ನೀವು ನಿಮ್ಮ ಶಿರದೊಳೆಂದೆನಲು, ತಂದೆ ತಾಯಿಗಳಿಲ್ಲ ಬಂಧು ಬಳಗಗಳಿಲ್ಲ ಗಂಡರಿಲ್ಲೆನಗ ಕಂದರಿಲ್ಲೆನಗ, ಲಲನೆ ವಾಕ್ಯವ ಕೇಳಿ ನಾಯಕರ್ಜುನ ಭೀಮ ವಜ್ರಧಾರಣ ಮಾಡಿ ನಿಂತ ಸಭೆಯೊಳಗ, ಅತ್ತ ಭೀಮ ಏಳಲು ಇತ್ತ ಧರ್ಮರಾಯ ಹೊತ್ತು ಬ್ಯಾಡವ ನೋಡು ಸಿಟ್ಟು ಬ್ಯಾಡಂದ, ರಾಜಸೂಯಾಗದಲ್ಲಿ ಯಾರು ಕಾಯ್ದರು ಮಾನ ಅಹಿಶಯನನ ದಯದಿಂದ ಗತಿಯೆಂದೆನುತ, ಕುಂತಿ ಕೌರವರ ಮಾತು ಕೌರವರು ತಾ ಕೇಳಿ ಕರ್ಣರಾಯರ ಮುಖವು ಕೋಪದಲ್ಲಿ ನೋಡಿ, ಮೀನಾಕ್ಷಿ ಮುಖ ನೋಡಿ ಮೀಸೆ ಗುರಿಗಾಕುತ್ತಲಿ ಮುಗುಳು ನಗೆ ನಗುವುತಲಿ ಹಾಸ್ಯ ಮಾಡಿದರು, ಕೋಮಲಾಂಗಿ ಹೆಣ್ಣು ನೀಲರಂಗದ ಬಣ್ಣ ಕುಚವು ನಿಂಬಿ ಹಣ್ಣು ಕಟಿಯು ಬಲು ಸಣ್ಣ, ಅಂಬರದೊಳಗಿದ್ದ ಇಂದ್ರಚಂದ್ರಾದಿಗಳು ಶೇಖಗಳೆಲ್ಲ ಬಾಯನ್ನು ತಲಿಹವು, ಬಾಯ ಬಿಡುವುದು ರಾಯ ಭಕ್ಷಣವ ಮಾಡುವೆನು ನಿಶ್ಚಯವು ಈ ಮಾತು ಮಚ್ಚನಯನೇ, ಕಳ್ಳತನದಲ್ಲಿ ಹುಟ್ಟಿ ಕಾಳರಾತ್ರಿಲಿ ಪೋದಿ ಕುಲದಿಂದ ಹೊರ್ತಾದಿ ಕುಲಗೇಡಿ ಹೋಗೆನುತ, ಭುಜವು ಬಾಳಿದಿಂದ ಕುಚವು ಬಂಗರದ ಚೆಂಡು ರಟ್ಟಿಧರ ಸೀಳಿ ನಿನ್ನ ಮೆಟ್ಟೆನು ಎಂದು, ರಟ್ಟಿಯ ಕಿತ್ತು ರಕ್ತ ತೈಲವ ಮಾಡಿ ಹಲ್ಲು ಹಣೆಗೆಯ ಮಾಡಿ ಹಿಕ್ಕುವೆನು ಎಂದು, ಕಡಗ ಕಂಕಣ ಕೊಡುವೆ ಮಡದಿ ತೊಡೆಯಲಿ ಬಾರೆ ಬಡಿವಾರ ಯಾಕಿಷ್ಟು ಬೆಡಗು ಬ್ಯಾಡಂದ, ಕಡಗ ಕಂಕಣ ರತ್ನ ಒಡೆದು ಹೋಗಲಿ ಬ್ಯಾಗ ತೊಡೆಯ ಕೊಡಲಿಯಿಂದ ಕಡಿಸುವೆನು ಎನಲು, ಪಟಸಾಲಿ ಒಳಗೈವಳ ದಿಟ್ಟತನವ ನೋಡಿ ವಸ್ತ್ರ ಸೆಳೀರಿ ಎಂದು ದುಷ್ಟತ ನುಡಿದ, ದುರುಳ ಕೈ ಹಿಡಿಯಲು ಕರುಳು ಹರಿದವು ಸ್ವಾಮಿ ಕರ ಹಿಡಿದು ಕೂಗಿದಳು ಕಂಜಲೋಚನೆಯು,
ನಂದನಂದನೆ ಬಾರೋ ನೀಲ ಸುಂದರ ಬಾರೋ ಲೋಕನಾಯಕ ಬಾರೋ ಲೋಕೇಶ ಹರಿಯೇ ಹಿಂದಕ್ಕೆ ಪ್ರಹ್ಲಾದ ಪರಮ ದುಃಖದೊಳಿರಲು ತಂದೆ ನೀ ರಕ್ಷಿಸಿದೆ ಗೋವಿಂದ ಹರಿಯೇ ಅರಸು ಮಗನಿಗೆ ನೀನು ಅಖಿಳ ಪದವಿಯ ಕೊಟ್ಟೆ ದುಷ್ಟರಣ್ಯದೊಳು ಧ್ರುವನ ರಕ್ಷಿಸಿದೆ ಪರ್ವತ ಎತ್ತಿದಿ ಪಶುಗಳನ್ನೇ ಪಾಲಿಸಿದಿ ಶಿಶುಗಳನ್ನೇ ಪಾಲಿಸಿದಿ ವಸುದಿ ಪಾಲಿಪನೆ ಇಂದು ದ್ವಾರಕಿಯಲ್ಲೇ ಅಂಗನೆಯರ ಒಡಗೂಡಿ ಆನಂದದಿಂದ ಕುಳಿತಿರುವಿ ಸಿಂಧು ಶಯನ ರುಕ್ಮಿಣಿಗೆ ಮರುಳಾದಿ ಪಕ್ಷಿ ಭಾರವ ತಡಿದಿ ಲಕ್ಷಿಲ್ಲದೆ ತಡಿದಿ ಶ್ರೀಲಕ್ಷ್ಮೀ ಪತಿಯೇ ಮಾನಿನಿಗೆ ಮರುಳಾದಿ ಮತ್ಸ್ಯ ಭಾರವ ತಡೆದಿ ದ್ವಾರಕನ ದ್ವಾರಿಯೊಳು ನೋಡುತ್ತಲಿ ನಿಂತ 10 ಸುತ್ತಿನ ಕೋಟಿ ಮೇಲೆ ಮುತ್ತಿನ ದ್ವಾರ ಪಚ್ಚಮಾಣಿಕದ ನವರತ್ನ ಹೊಳೆವ ಪ್ರಕಾರ ಬಂಗಾರದ ಪ್ರಕಾರ ಸಿಂಗಾರದ ಪಾವಟಣಿಗೆ ಶೇಷಂಬು ನಾಮವುಳ್ಳ ಸೆಳೆ ಮಂಚ ಲಕ್ಷದೀವಿಗೆ ಒಳಗ ಪಕ್ಷಿ ಕಾವುಲಿ ನಡುವ ರುಕ್ಮಿಣಿ ಅರುಸು ನಸು ನಗುತ ಕುಳಿತಿದ್ದ ಸಿಂಗರದ ತಾಂಬೂಲ ಸಿರಿದೇವಿ ಕೊಡಲಾಗ ತಂಗಿ ದ್ರೌಪದಿ ಶಬ್ದ ಕರ್ಣದಲ್ಲಿ ಕೇಳಿ ಅತ್ತ ನಡೆಯಿರೆ ಸ್ತ್ರೀಯರೇ ಮೃತ್ಯು ಬಂದಿತು ಎನಗೆ ವಸ್ತ್ರಾಭರಣ ಮಾಡುವರು ದ್ರೌಪದಿಯ ವಸ್ತ್ರವ ಭಾರೇರಿ ಪಕ್ಷಿಯ ಹೆಗಲೇರಿ ಹಸ್ತಿನಾಪುರಕ್ಕೆ ತಾ ಬಂದ ಗೋವಿಂದ ವಸ್ತ್ರಗಳ ದಿಂಡುಗಳ ಕಟ್ಟಿನ ತಂದೀನಿ ಶಿಷ್ಟ ದುಷ್ಟರಂಜಿಕಿ ಬ್ಯಾಡ ದೃಪದ ಕುಮಾರಿ ಅಂಜ ಬ್ಯಾಡ ತಂಗಿ ಹಿಂದ ನಾ ಬಂದೀನಿ ದುಷ್ಟರಂಜಿಕಿ ಬ್ಯಾಡ ದೃಪದ ಕುಮಾರಿ ದುಷ್ಟರ ಮನೆಯಲ್ಲಿ ಚೈತ್ರರ ಸಭೆಯಲ್ಲಿ ಕಷ್ಟದಿಂದ ಕೂಗಿದಳು ಕಂಜಲೋಚನೆಯು ತಂದೆ ಬ್ಯಾಗನೆ ಬಾರೋ ಬಂಗು ಬಡಿಸುವರೆನಗೆ ರಂಗಮೂರ್ತಿ ಬಾರೋ ಇಂದಿರೇಶನುತ ಚತುರ್ಭುಜದಿಂದ ತಾ ಸೀರೆಯನ್ನು ಉಡಿಸಿದ ಅಂಗುಷ್ಟ ತೋರಲಿಲ್ಲ ದುಷ್ಟ ಜನಕ್ಕೆ ಸಾರವಾಡಿ ಸೀರಿ ಸೆರಗೆಲ್ಲ ಜರತಾರಿ ನಾರಾಯಣ ಉಡಿಸಿದ ಪರಿಪರಿಯ ಸೀರಿ ಕೆಂಪು ಪೈಠಣಿ ಸೀರಿ ಅಂಚಲ್ಲ ಜರತಾರಿ ಶ್ರೀಕೃಷ್ಣ ಉಡಿಸಿದ ಪೀತಾಂಬರ ಜವಳಿ ಚಂದ್ರವರ್ಣದ ಸೀರಿ ಸೂರ್ಯ ಸುವರ್ಣದ ಸೀರಿ ಸ್ವರ್ಗಲೋಕದ ಸೀರಿ ಶ್ರೀಹರಿಯ ನಾಮ ಸೀರೆ ಸೆಳೆಲಾರದೆ ದುಷ್ಟತಾ ದಾರುಣಿಗೆ ಬಿದ್ದ ವ್ಯಾಧಿ ಸುಟ್ಟು ಹೋದವು ವಸ್ತ್ರ ಸಭೆಯ ಮುಂದ ದುಷ್ಟ ಅತ್ತ ಬೀಳಲು ಇತ್ತ ಚಕ್ರವ ಬಿಟ್ಟ ಚತುರ್ಭುಜದಿಂದ ಪ್ರಕಟ ಆಗಿತ ನಿಂತ ಇಂದು ಪಾಂಡವರ ಭಂಗು ಬಡಿಸಿದಿರಲ್ಲ ಮುಂದಿರಲಿ ಗಾಂಧಾರಿ ಸುತರೆ ಸಭಾಪರ್ವ ಭಾಗವತ ಪ್ರೀತಿಯಿಂದ ಕೇಳಿದರ ಭೂತ ಪ್ರೇತಗಳೆಲ್ಲ ದೋಷಲ್ಲ ದೂರ ಪಾಂಡವರ ಪಾಲಿಪ ಭೂಮಂಡಲವ ರಕ್ಷಿಪ ಹೊಂದಿದ್ದ ಭಕ್ತರ ಸಲಹಯ್ಯ ಶ್ರೀ ಇಂದಿರೇಶ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮತ್ತು ಶ್ರೀ ಮಧ್ವೇಶಾರ್ಪಣ ಮತ್ತು ಇದು ಇನ್ನೊಂದು ಪುರಂದಾಸರು ದ್ರೌಪದಿ ದೇವರು ಮಾನ ರಕ್ಷಣೆದು ಪುರಂದಾಸರು ಮಾಡಿದ್ದು ಅದು ಹಾಡ್ತಾರೆ. ಎಲ್ಲ ನಮ್ಮಮ್ಮ ಅವ್ರು ಹಾಡಿದ್ದ ಧ್ವನಿ ನಾನು ಹಾಕೋದು, ಬೇರೆ ನಾನು ಸ್ವಂತದ್ದು ಏನಿಲ್ಲ. ರಂಗ ನೋಲಿದ ನಮ್ಮ ಕೃಷ್ಣ ನೋಲಿದ, ರಂಗ ನೋಲಿದ ನಮ್ಮ ಕೃಷ್ಣ ನೋಲಿದ, ಅಂಗನೆ ದ್ರೌಪದಿಗೆ ವಸ್ತ್ರ ಅಕ್ಷಯವೆಂದನು, ರಂಗ ನೋಲಿದ ನಮ್ಮ ಕೃಷ್ಣ ನೋಲಿದ. ಕರಿಯಪುರದ ನಗರದಲ್ಲಿ ಕೌರವರು ಪಾಂಡವರು
ಧರೆಯ ನೊಡ್ಡಿ ಜೂಜನಿಟ್ಟು ಲೆತ್ತ ಮಾಡಲು ಪರಮ ಶಕುನಿ ತಾನು ಪಾಶದೊಳಗೆ ಪೊಕ್ಕಿರಲು ಧರ್ಮರಾಯ ಧಾರುಣಿಯ ದ್ರೌಪದಿಯ ಸೋತನು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಸೋತನೆಂದು ದುರ್ಯೋಧನ ಸಂತೋಷದಿಂದಲಿ ತನ್ನ ದೂತರಟ್ಟಿ ಪಾಂಡವರ ಬದಕು ತರಿಸಿದ. ಜಾತಿ ಜಾತಿ ಮುತ್ತು ಚಿನ್ನ ಬೆಳ್ಳಿ ಆನೆ ಕುದುರೆಗಳು ಸಹಿತ ಭೀತಿ ಇಲ್ಲದಲೆ ಭಂಡಾರ ಕಿಟ್ಟನು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಮುದ್ದು ಮುಖದ ದ್ರೌಪದಿಯ ಮುಂದೆ ಮಾಡಿ ತನ್ನೀರೆಂದು ತಿದ್ದಿ ತನ್ನ ಮಾನವರಿಗೆ ತಿಳಿಯ ಹೇಳಿದ. ಮುದ್ರೆ ಮಾನವರು ಬಂದು ದ್ರೌಪದಿಯ ಮುಂದೆ ನಿಂತು ಬುದ್ಧಿಯಿಂದಲೆಲ್ಲ ಭಿನ್ನಹ ಮಾಡಲು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಅಮ್ಮ ಕೇಳಿ ಅರಸುಗಳು ಅಚ್ಚ ಪಗಡಿ ಪಂಥವಾಡಿ ಹಮ್ಮಲಿಂದ ಜೂಜನಿಟ್ಟು ಲೆತ್ತ ಮಾಡಲು ಧರ್ಮರಾಯ ಸೋತನೆಂದು ಸತ್ಯ ವಚನ ಕೌರವಗೆ ನಿಮ್ಮ ಇಂಬು ಕರಿಯ ಕೊಟ್ಟೆರೆಂದರು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಪಟ್ಟ ಪದವಿ ಅವರಿಗಾಕೆ ಬಡವರಾಗಿ ಇದ್ದೇವೆಂದ್ರೆ ಕೆಟ್ಟ ಪಗಡಿ ಪಂಥ ಜೂಜವೆಲ್ಲ ಹೋಯಿತು. ದುಷ್ಟ ಕೌರವರು ಎನ್ನ ಲಜ್ಜೆ ನಾಚಿಕೆಯ ಕಂಡು ಭ್ರಷ್ಟ ಮಾಡುವನು ಎಂದು ಬಳಲಿ ದ್ರೌಪದಿ ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಬಾಗಿ ಬಳುಕಿ ಬಿಕ್ಕಿ ಕಣ್ಣು ನೀರು ಸುರಿಸುತ್ತಲಿ ಮಾಗಿಯ ಕೋಗಿಲೆಯಂತೆ ಕಾಯೋ ಎಂದಳು. ಆಗ ಕೃಷ್ಣನಂಘ್ರಿಗಳ ಅಂತರಂಗದಲ್ಲಿ ನೆನೆದು ಸಾಗಿ ಸಾಗಿ ಹೆಜ್ಜೆ ಇಡುತ್ತ ಸಭೆಗೆ ಬಂದಳು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ವೀರಕರ್ಣ ಅಶ್ವತ್ಥಾಮ ಶಲ್ಯ ವಿದುರ ಭಗದತ್ತಮ ಕ್ರೂರ ಕೌರವ ದುಶ್ಯಾಸನನ ಗುರು ಹಿರಿಯರು ಸಾರು ತಿಪ್ಪ ಭಟರು ಪರಿವಾರ ರಾಹುತರ ನೋಡಿದರು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಬಣಿಗೆ ಮುಖವ ಸಾರು ತಿಪ್ಪ ಭಟರು ಪರಿವಾರ ರಾಹುತರು ನೋಡಿದರು. ಬಣಿಗೆ ಮುಖವ ಮಾಡಿ ನಾಚಿ ನಿಂತಳು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಚಂಡದಿಂದ ದುರ್ಯೋಧನ ಚದುರ ದ್ರೌಪದಿಯ ಕೂಡ ಮುಂದೆ ನರಿಯದೆ ಮುಗುಳು ಮಾತನಾಡಿದ. ಹಿಂದೆ ಸ್ವಯಂವರದಲ್ಲಿ ಐವರಿಗೆ ಆದ ಬಾಲೆ ಎನ್ನ ಪಟ್ಟ ಧರಿಸಿ ಗೊಪ್ಪಿತೆಂದನು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಮಲ್ಲಿಗೆಯ ಮುಡಿವ ಬಾಲೆ ಚಲುವ ಮುಖದ ವೈಯಾರಿ ಚಲ್ವೆ ಕಂಗಳ ದ್ರೌಪದಿ ಬಾರೆ ಎಂದನು. ಬಿಲ್ಲು ಎತ್ತಲಾರದವನೇ ಭಾಂಡಾರವ ಕಾದಿದ್ದವನೇ ಹಲ್ಲು ಕೀಳ್ವರೈವರು ಬ್ಯಾಡವೆಂದಳು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಮುಟ್ಟಿ ಬಡವರೈವರಿಗೆ ಮಡದಿಯಾಗೋದು ಸಲ್ಲ ಎನ್ನ ತೊಡೆಯೊಳಪ್ಪುವಂತೆ ಬಾರೆ ಎಂದನು. ಕೆಟ್ಟ ಮಾತ ನಾಡದಿರೋ ಪರರ ಹೆಂಗಳ ನೋಡದಿರೋ ರಟ್ಟೆ ಕೀಳ್ವರೈವರು ಬ್ಯಾಡವೆಂದಳು ರಂಗನೋಲಿದ ನಮ್ಮ ಕೃಷ್ಣನೋಲಿದ. ಬೇಡಿ ತಿರುಕರೈವರಿಗೆ ಮಡದಿಯಾಗೋದು ಸಲ್ಲ
ತೊಡೆಯ ಮೇಲೆ ಒಪ್ಪುವಂತೆ ಬಾರೆ ಎಂದನು. ಬೆಳಗ ಮಾತನಾಡದಿರೋ ಭೀಮಸೇನನ ಗದೆಯಿಂದ, ನಿನ್ನ ತೊಡೆಯ ಮೇಲೆ ಒಪ್ಪುವುದು ಬೇಡವೆಂದಳು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಬಾಲಿ ಒಳಿಗೆಟ್ಟು ಸಿಟ್ಟಿನಿಂದ ದುರ್ಯೋಧನನ ಸಾರಿ ಕೋಪ್ಯದಿ, ಉಟ್ಟ ಸೀರೆ ಉಡಿಯಲವಳ ಉಯ್ಕೋತೀರದೆಂದು ದೃಷ್ಟಿಯಿಂದ ದುಶ್ಯಾಸನನಿಗೆ ಸನ್ನೆ ಮಾಡಿದ. ರಂಗನೊಲಿದ ನಮ್ಮ ಕೃಷ್ಣನೊಲಿದ. ಮತ್ಸ್ಯ ಕೂರ್ಮ ವರಹ ಕಾಯೋ, ಮುದ್ದು ನಾರಸಿಂಹ ಕಾಯೋ, ಹೆಚ್ಚಿನ ವಾಮನನೇ ಕಾಯೋ, ಭಾರ್ಗವ ಕಾಯೋ, ಅಚ್ಚ ರಾಮ ಕೃಷ್ಣ ಕಾಯೋ, ಬುದ್ಧ ಕಲ್ಕಿ ರೂಪ ಕಾಯೋ, ಸಚ್ಚಿದಾನಂದನೇ ಕಾಯೋ ಸ್ವಾಮಿ ಎಂದಳು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಸಜ್ಜನರ ಪ್ರಿಯ ಕಾಯೋ, ಸಾಧುಗಳ ರಕ್ಷಕನೇ ಕಾಯೋ, ನಿರ್ಜರ ವಂದಿತನೇ ಕಾಯೋ, ನರಹರಿ ಕಾಯೋ, ಅರ್ಜುನನ ಸಖನೆ ಕಾಯೋ, ಅನಂತ ಮೂರುತಿ ಕಾಯೋ, ಲಜ್ಜನಾಚಿಕೆಯ ಕಾಯೋ ಸ್ವಾಮಿ ಎಂದಳು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ದುರುಳ ದುಶ್ಯಾಸನನು ಬಂದು ದ್ರೌಪದಿಯ ಮುಂದೆ ನಿಂತು, ಕರವ ಪಿಡಿದು ಸರಗೈ ಹಿಡಿದು ಸೀರೆಯ ಸೆಳೆಯಲು, ಮರಳು ಆಗದಿರೋ ನಿನ್ನ ರಕ್ತದೋಳು ಮುಡಿಯ ಅದ್ದಿ, ಕರಳು ದಂಡೆಯನೇ ಮಾಡಿ ಮುಡಿವೇನೆಂದಳು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಕಲಹ ಗಂಟೆ ಹೆಣ್ಣೆ ನಿನ್ನ ಘಾತಿ ಮಾಡುವೆನೆಂದು, ಗಲ್ಲದಲ್ಲಿ ಕೈಯ ನಿಕ್ಕಿ ಸೀರೆಯ ಸೆಳೆಯಲು, ನಿಲ್ಲೋ ನಿಲ್ಲೋ ಪಾಪಿ ನಿನ್ನ ನಾಲಿಗೆಯ ಕಿತ್ತು ಎರಡು, ಪಲ್ಲಿನಲ್ಲಿ ಕೇಶನ್ ಹಿಕ್ಕಿ ಕೊಂಬೇನೆಂದಳು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಬೆನ್ನಿನಲ್ಲಿ ಪೆಟ್ಟನ್ ಹಿಕ್ಕಿ ಬಂಡು ಮಾಡುವೆನೆಂದು, ಕನ್ನೆಯಲ್ಲಿ ಕೈಯ ನಿಕ್ಕಿ ಸೀರೆ ಸೆಳೆಯಲು, ರನ್ನಿ ವೀರ ಬೊಬ್ಬೆ ನಿಕ್ಕಿ ರಭಸದಿಂದ ಸಾರುತ್ತಲೆ, ಪನ್ನಗ ಶಯನ ಕೃಷ್ಣ ಕಾಯೋ ಎಂದಳು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಸಾರಿದವರ ಪೊರೆವ ಕರುಣಿ ಸಾಗರ ಶಯನ ಕೃಷ್ಣ, ನಾರಿ ದ್ರೌಪದಿಗೆ ವಸ್ತ್ರ ಅಕ್ಷಯವೆಂದನು. ಸುರತಿ ಕಂಭವತಿ ಸಣ್ಣ ಬಣ್ಣ ಸೀರೆಗಳು, ಮೇರುವಿನ ಬೆಟ್ಟದಂತೆ ಮಹಿಮೆ ತೋರಿದ. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಹೊಂದಿದವರ ಪೊರೆವ ಕರುಣಿ ಸಿಂಧು ಶಯನ ಶ್ರೀಕೃಷ್ಣ, ನಲವಿಂದ ದ್ರೌಪದಿಗೆ ವಸ್ತ್ರ ಅಕ್ಷಯವೆಂದನು. 1 2 3 4 ಕೋಟಿ ಸಂಖ್ಯೆ ಸೀರೆ ಸೆಳೆದು, ನೊಂದು ಬೆಂದು ದುಶ್ಯಾಸನನು ನಾಚಿ ಕುಳಿತನು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ನೋಡಿದರು ದ್ರೌಪದಿಯ ಮಾನ ರಕ್ಷ ಲೀಲೆಗಳ, ಮಾಡಿದರು ಮಾಧವನ ಮುದ್ದು ಸ್ತೋತ್ರವಾ, ಮೂಢ ಕೌರವನು ಕೂಡ ಮಾನಿನಿ ದ್ರೌಪದಿಯು ಲೆತ್ತ, ಮಾಡಿ ತನ್ನ ಪತಿಗಳೈವರ ಗೆದ್ದಳು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಕೇಸು ಮುಡಿಯ ಕಟ್ಟಿದಳು ಕೈಯ ಕಾಲ ಮಣ್ಣ ನೊರೆಸಿ, ಸಾಸಿರ ನಾಮದ ಒಡೆಯ ಸುರರ ಪಾಲಕ, ವಾಸಿ ಉಳ್ಳ ಕೃಷ್ಣ ಎನ್ನ ವಹಿಸಿ ಕಾಯಿದಿ ಎಂದು ಸಂತೋಷದಿಂದ ದ್ರೌಪದಿಯ ಮನೆಗೆ ಬಂದಳು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಭಕ್ತಿಯಿಂದ ದ್ರೌಪದಿಯ ಮಾನ ರಕ್ಷ ಲೀಲೆಗಳ, ಯುಕ್ತಿಯಿಂದ ಹಾಡಿ ಪಾಡಿ ಕೇಳಿದವರಿಗೆ, ಸಕಲ ದೋಷ ಪರಿಹಾರ ಸಂತಾನ ಫಲಗಳುಂಟು, ಮುಕ್ತಿ ಕೊಡುವ ನಮ್ಮ ಶ್ರೀ ಪುರಂದರ ವಿಠಲನು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ರಂಗನೊಲಿದ ನಮ್ಮ ಕೃಷ್ಣನೊಲಿದ,
ರಂಗನೊಲಿದ ನಮ್ಮ ಕೃಷ್ಣನೊಲಿದ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮಧ್ವೇಶಾರ್ಪಣಮಸ್ತು.